ರಾಜ್ಯದಲ್ಲಿ ದಿನೇ ದಿನೇ ಜ್ವಾಲೆಯಾಗಿ ಪರಿಣಮಿಸುತ್ತಾ ಇದೆ ಹಿಂದೂಯೇತರ ವರ್ತಕರ ನಿರ್ಬಂಧದ ವಿಚಾರ ಏಕೆಂದರೆ ನೋಡಿ ಒಂದು ಕಡೆ ಜಾತ್ರೆ ಉತ್ಸವಗಳಲ್ಲಿ ಮುಸ್ಲಿಂ ವ್ಯಾಪಾರಿಗಳಿಗೆ ನಿರ್ಬಂಧವನ್ನ ಮಾಡಲಾಗ್ತಾ ಇರುವಂತದ್ದು ಇತರೆ ಜಿಲ್ಲೆಗಳಿಗೂ ಕೂಡ ವ್ಯಾಪಿಸುತ್ತಾ ಇದೆ ರಾಜ್ಯಾದ್ಯಂತ ವ್ಯಾಪಿಸುತ್ತಾ ಇದೆ ಮುಜರಾಯಿ ಇಲಾಖೆಯ ನಿಯಮದ ಅನ್ವಯ ಹಿಂದೂಯೇತರರಿಗೆ ಅಂದ್ರೆ ಹಿಂದೂಗಳನ್ನು ಹೊರತುಪಡಿಸಿ ಮುಸಲ್ಮಾನ್ ಸಮುದಾಯದವರು ಅಥವಾ ಇತರೆ ಬೇರೆ ಯಾವುದೇ ಸಮುದಾಯದವರಿಗೆ ಅಲ್ಲಿ ಅಂಗಡಿ ಮುಂಗಟ್ಟುಗಳನ್ನು ಹಾಕೊಳ್ಳೋದಕ್ಕೆ ಅವಕಾಶವನ್ನ ಕೊಡೋದಿಲ್ಲ ಇದು ಮುಜರಾಯಿ ಇಲಾಖೆಯ ನಿಯಮ 9/1 ರಲ್ಲಿ ಇದೆ ಸೋ ಈ ಒಂದು ನಿಯಮ ಏನಿದೆ ಸೋ ಈ ನಿಯಮದಂತೆ ಇದೇನು ಕಾನೂನು ಬಾಹಿರವಲ್ಲ ಸೋ ಯಾಕಂದ್ರೆ ಈ ನಿಯಮ ಮಾಡಲಾಗಿದೆ ಹಾಗಾಗಿ ಹಿಂದೂಯೇತರಿಗೆ ಅನುವು ಮಾಡಿಕೊಡೋದಿಲ್ಲ ವ್ಯಾಪಾರ ವಹಿವಾಟವನ್ನು ನಡೆಸಲಿಕ್ಕೆ ಅನ್ನುವಂತ ಒಂದು ವಿಚಾರ ಇದೀಗ ಕೊಲ್ಲೂರು ಜಾತ್ರೆಗೂ ಕೂಡ ವ್ಯಾಪಿಸಿದು ಕೊಲ್ಲೂರಿನಲ್ಲಿ 2 ದಿನಗಳ ಕಾಲ ತಾಯಿ ಮುಕಾಂಬಿಕಾ ಮಹಾತಾಯಿಯ ಜಾತ್ರಾ ಮಹೋತ್ಸವ ನಡೆಯುತ್ತೆ ಇದೇ ಸಂದರ್ಭದಲ್ಲಿ ಮುಸ್ಲಿಂ ವ್ಯಾಪಾರಿಗಳಿಗೆ ನಿರ್ಬಂಧವನ್ನು ಇಲ್ಲಿಯೂ ಕೂಡ ಹೇರಲಾಗಿದೆ ಕೊಲ್ಲೂರು ಜಾತ್ರೆಗೂ ಹಬ್ಬಿದೆ ಧರ್ಮ ವ್ಯಾಪಾರದ ಸಮರ ಮುಸ್ಲಿಂ ವ್ಯಾಪಾರಿಗಳಿಗೆ ಅನುಮತಿ ನೀಡದಂತೆ ಮನವಿಯನ್ನು ಮಾಡಿಕೊಳ್ಳಲಾಗಿದೆ ಅದರಂತೆ ಮುಸ್ಲಿಂ ವ್ಯಾಪಾರಿಗಳು ಅಲ್ಲಿ ಯಾವುದೇ ರೀತಿ ಸ್ಟಾಲ್ ಇಡಲಿಕ್ಕೂ ಕೂಡ ಅನುಮತಿ ಮಾಡಿ ಕೊಟ್ಟಿಲ್ಲ ಇಂದಿನಿಂದ ಕೊಲ್ಲೂರು ಮುಕಾಂಬಿಕಾ ಜಾತ್ರೆ ಆರಂಭ ಆಗ್ತಾ ಇದೆ 2 ದಿನಗಳ ಈ ಜಾತ್ರಾ ಮಹೋತ್ಸವದಲ್ಲಿ ಕೋಟ್ಯಾಂತರ ಮಂದಿ ಭಾಗವಹಿಸುತ್ತಾರೆ ತಾಯಿಯ ಕೃಪೆಗೆ ಪಾತ್ರರಾಗ್ತಾರೆ ಕೊಲ್ಲೂರು ಜಾತ್ರೆಗೂ ಹಬ್ಬಿರುವಂತ ಧರ್ಮ ವ್ಯಾಪಾರ ಸಮರ ಮತ್ತಷ್ಟು ತೀಕ್ಷ್ಣತೆಯನ್ನು ಪಡೆಕುತ್ತಾ ಇದೆ ಮುಸ್ಲಿಂ ವ್ಯಾಪಾರಿಗಳಿಗೆ ಅನುಮತಿಯನ್ನು ನೀಡಬಾರದು ಇಲ್ಲಿ ವ್ಯಾಪಾರ ವಹಿವಾಟು ನಡೆಸಲಿಕ್ಕೆ ಅಂತ ಮನವಿ ಕೂಡ ಮಾಡಿಕೊಳ್ಳಲಾಗಿದೆ ಸೋ ಅದರಂತೆ ಮುಸ್ಲಿಂ ವ್ಯಾಪಾರಿಗಳು ಸ್ಟಾಲ್ ಹಾಕಲಿಕ್ಕೆ ಅವಕಾಶವನ್ನು ಮಾಡಿಕೊಟ್ಟಿಲ್ಲ ಆರಂಭದಲ್ಲಿ ದಕ್ಷಿಣ ಕನ್ನಡ ಉಡುಪಿಯಿಂದ ಶುರುವಾದಂತ ಈ ಒಂದು ಧರ್ಮ ವ್ಯಾಪಾರ ಸಮರ ನಂತರದಲ್ಲಿ ಶಿವಮೊಗ್ಗಕ್ಕೂ ಹಬ್ಬಿತು ಬಳಿಕ ಬೆಂಗಳೂರು ನಂತರ ತುಮಕೂರು ಇದೀಗ ಕೊಲ್ಲೂರಿಗೂ ಕೂಡ ಹಬ್ಬಿದ್ದು ಮುಸ್ಲಿಂ ವ್ಯಾಪಾರಿಗಳು ಯಾವುದೇ ಕಾರಣಕ್ಕೂ ಇಲ್ಲಿ ವ್ಯಾಪಾರವನ್ನ ವ್ಯಾಪಾರ ವಹಿವಾಟನ್ನ ನಡೆಸುವಂತಿಲ್ಲ ಸೋ ಅವರಿಗೆ ಯಾವುದೇ ಕಾರಣಕ್ಕೂ ಅನುವು ಮಾಡಿ ಕೊಡುವುದಿಲ್ಲ ಸೋ ಮುಜರಾಯಿ ಇಲಾಖೆಯ ನಿಯಮದಲ್ಲಿ ಇರುವಂತೆ ಇತರೆ ಧರ್ಮದವರು ಹಿಂದೂ ದೇಗುಲಗಳು ಅಥವಾ ಜಾತ್ರೆ ಉತ್ಸವಗಳ ಸಂದರ್ಭದಲ್ಲಿ ವ್ಯಾಪಾರ ವಹಿವಾಟನ್ನ ನಡೆಸುವಂತಿಲ್ಲ ಅನ್ನುವಂತ ಒಂದು ಸ್ಪಷ್ಟವಾದಂತ ಸೂಚನೆಯನ್ನು ನೀಡಲಾಗಿದ್ದು ಹಿಂದೂಯೇತರರಿಗೆ ನಿರ್ಬಂಧವನ್ನು ಹೇರಲಾಗಿದೆ ಸೋ ಈಗಾಗಲೇ ನಾವು ಗಮನಿಸುತ್ತಾ ಹೋದರೆ ದಕ್ಷಿಣ ಕನ್ನಡ ಮತ್ತು ಉಡುಪಿಯ ಪ್ರಖ್ಯಾತ ದೇವಸ್ಥಾನದಲ್ಲೇ ದೇಗುಲದ ಆಡಳಿತ ಮಂಡಳಿ ಸ್ಪಷ್ಟವಾಗಿ ಹೇಳಿಬಿಟ್ಟಿದೆ ಹಿಂದೂಯೇತರರು ವ್ಯಾಪಾರ ವಹಿವಾಟನ್ನು ನಡೆಸುವಂತಿಲ್ಲ ಅಂತ ಅದರಂತೆ ಕೊಲ್ಲೂರಲ್ಲೂ ಕೂಡ ಜಾತ್ರಾ ಮಹೋತ್ಸವ ನಡೆಯತಾ ಇದೆ ಈ ಸಂದರ್ಭದಲ್ಲಿ ಹಿಂದೂಯೇತರರು ಯಾರು ಕೂಡ ವರ್ತಕರು ತಾವು ವ್ಯಾಪಾರ ವಹಿವಾಟನ್ನು ನಡೆಸುವಂತಿಲ್ಲ ಅನ್ನುವಂಥ ಒಂದು ಕಟ್ಟಪ್ಪಣೆಯನ್ನು ಹೊರಡಿಸಲಾಗಿದೆ ಸೋ ಆ ಒಂದು ಸೂಚನೆಯನ್ನು ಹೊರಡಿಸಲಾಗಿರುವಂಥದ್ದು ಸೋ ಜಾತ್ರೆಯಲ್ಲಿ ಮುಸ್ಲಿಂ ವ್ಯಾಪಾರಿಗಳನ್ನು ನಿಷೇಧಿಸುವಂತೆ ಮನವಿ ಮಾಡಿಕೊಳ್ಳಲಾಗಿದೆ ಹಾಗಾಗಿ ಕೊಲ್ಲೂರು ಪಂಚಾಯಿತಿಗೆ ವಿಶ್ವ ಹಿಂದೂ ಪರಿಷತ್ ಮನವಿಯನ್ನು ಮಾಡಿಕೊಂಡಿರುವುದರಿಂದ ಕೊಲ್ಲೂರು ಪಂಚಾಯಿತಿ ಕೂಡ ಈ ಒಂದು ವಿಚಾರವನ್ನು ಬಹಳ ಗಂಭೀರವಾಗಿ ಪರಿಗಣಿಸಿದೆ ಕೊಲ್ಲೂರು ಜಾತ್ರೆಗೂ ಈ ಒಂದು ಧರ್ಮ ವ್ಯಾಪಾರದ ವಿಚಾರ ಹಬ್ಬಿರುವಂಥದ್ದು ಹಾಗಾಗಿ ಕೊಲ್ಲೂರು ಪಂಚಾಯಿತಿಗೆ ವಿಶ್ವ ಹಿಂದೂ ಪರಿಷತ್ ಮನವಿ ಮಾಡಿಕೊಂಡಿದ್ದು ಮುಸ್ಲಿಂ ವ್ಯಾಪಾರಿಗಳು ಸ್ಟಾಲ್ಗಳನ್ನು ಇಡದಂತೆ ಮುಸ್ಲಿಮರು ವ್ಯಾಪಾರವನ್ನು ನಡೆಸದಂತೆ ನಿರ್ಬಂಧವನ್ನು ಹೇರುವಂತಹ ಒಂದು ಪ್ರಕ್ರಿಯೆ ನಡೆದಿದೆ ಅಲ್ಲಿ ಶಿವಮೊಗ್ಗದ ಸಾಗರಕ್ಕೂ ಕೂಡ ಧರ್ಮ ವ್ಯಾಪಾರ ಹಬ್ಬಿದೆ ಏಪ್ರಿಲ್ 5 ರಿಂದ ಸಾಗರದ ಮಹಾಗಣಪತಿ ದೇವರ ಜಾತ್ರೆ ಇದೆ ಸಾಗರದ ಮಹಾಗಣಪತಿ ದೇವರ ಜಾತ್ರೆಯ ಸಂದರ್ಭದಲ್ಲಿ ಮುಸ್ಲಿಂ ವ್ಯಾಪಾರಿಗಳಿಗೆ ನಿರ್ಬಂಧವನ್ನು ಹೇರುವ ಸಾಧ್ಯತೆ ಇದೆ ಸಾಗರದ ಮಹಾಗಣಪತಿ ದೇವರ ಜಾತ್ರಾ ಮಹೋತ್ಸವ ನಡೆಯುತ್ತೆ ಮಹಾಗಣಪತಿ ದೇವರ ಜಾತ್ರಾ ಮಹೋತ್ಸವದ ಸಂದರ್ಭದಲ್ಲಿ ಮುಸ್ಲಿಂ ವ್ಯಾಪಾರಿಗಳಿಗೆ ನಿರ್ಬಂಧವನ್ನ ಹೇರುವ ಸಾಧ್ಯತೆ ಇದೆ ಏಪ್ರಿಲ್ 5 ರಿಂದ ಅಲ್ಲಿ ನಡೆಯುತ್ತೆ ಜಾತ್ರಾ ಮಹೋತ್ಸವ ಇನ್ನು ಸಾಗರ ಉಪವಿಭಾಗಾಧಿಕಾರಿಗೆ ವಿಶ್ವ ಹಿಂದೂ ಪರಿಷತ್ ಈ ಸಂಬಂಧ ಮನವಿ ಮಾಡಿಕೊಂಡಿದೆ ಹಿಂದೂಯೇತರರಿಗೆ ವ್ಯಾಪಾರ ವಹಿವಾಟು ನಡೆಸಲಿಕ್ಕೆ ಅವಕಾಶವನ್ನು ಮಾಡಿಕೊಡಬಾರದು ಅಂತ ಶಿವಮೊಗ್ಗದ ಸಾಗರಕ್ಕೂ ಕೂಡ ಧರ್ಮ ವ್ಯಾಪಾರದ ಸಮರ ಜೋರಾಗಿ ಹಬ್ಬಿದೆ ಈ ಹಿಜಾಬ್ ವಿವಾದ ಭುಗಿಲೆದ್ದಂತ ಸಂದರ್ಭದಲ್ಲಿ ಇಕಡೆ ಹೈಕೋರ್ಟ್ ಬಹು ಸ್ಪಷ್ಟವಾದಂತ ಒಂದು ಐತಿಹಾಸಿಕ ತೀರ್ಪನ್ನು ಕೊಟ್ಟಿತ್ತು ಶಾಲೆಗಳಲ್ಲಿ ಸಮವಸ್ತ್ರ ಕಡ್ಡಾಯ ಅಂತ ಆದರೆ ಮುಸ್ಲಿಂ ಸಂಘಟನೆಗಳು ಹೈಕೋರ್ಟ್ನ ತೀರ್ಪನ್ನು ಒಪ್ಪದೆ ಹೈಕೋರ್ಟ್ ತೀರ್ಪನ್ನು ಖಂಡಿಸಿ ಸೊ ಕರ್ನಾಟಕ ಬಂದ್ಗೆ ಕರೆ ಕೊಟ್ಟಿದ್ವು ಸೊ ಇದು
ವಿಶ್ವ ಹಿಂದೂ ಪರಿಷತ್ ಅಥವಾ ವಿಶ್ವ ಹಿಂದೂ ಸಂಘಟನೆಗಳ ಆಕ್ರೋಶ ಕಾರಣ ಆಗಿತ್ತು ಹಾಗಾಗಿ ಈ ಸಂದರ್ಭದಲ್ಲಿ ಕ್ರಿಯೆಗೆ ಪ್ರತಿಕ್ರಿಯೆ ಎಂಬಂತೆ ಒಂದು ಕಡೆ ಹಿಂದೂ ಪರ ಸಂಘಟನೆಗಳು ವಿಶ್ವ ಹಿಂದೂ ಪರಿಷತ್ ಸೇರಿದಂತೆ ಹಿಂದೂ ಪರ ಸಂಘಟನೆಗಳು ಹಿಂದೂ ದೇವರ ಜಾತ್ರೆ ಅಥವಾ ಉತ್ಸವದ ಸಂದರ್ಭದಲ್ಲಿ ಯಾವುದೇ ರೀತಿಯಲ್ಲೂ ಹಿಂದೂ ಏತರರು ಮುಸ್ಲಿಮ್ಸ್ ಮುಖ್ಯವಾಗಿ ಮುಸ್ಲಿಮರು व्यापार वहिवाटन नडसुवंतिल्ल अन्नुवंत ओंदु स्पष्टवादंत संदेशवन्न रवानिसलागिदे हिंदू येतररु वर्तकरेनिद्दारे स्टाल्गळन्नु हाकुवंतिल्ल जात्रे मत्तु उत्सवगळल्लि व्यापार वहिवाटन नडसुवंतिल्ल मत्तु ई वेळे देवस्थानगळ मुंदेयू कूड अंगडिगळन्नु हाकुवंतिल्ल अन्नुवंत कट्टप्पण्णेयन्न होरडिसलागिद्दु सागर उपविभागाधिकारिगे विश्व हिंदू परिषत् ई संबंध सूचनेयन्न मनवियन्न माड्कोंडिदे अंत सो धर्म व्यापार ईग राज्य इतरेडेगळिगू कूड व्यापिसुत्ता इदे सागरद महागणपति देवर देव ओंदु जात्रा महोत्सव इदे एप्रिल 5 रंदु हागागि नडेयुवंत ई जात्रा महोत्सवद वेळे मुस्लिम्स अंगडिगळिगे निषेधवन्न हेरलागिदे मुसलमान अंगडिगळु मुसलमानर अंगडिगळन्नु तेरेयुवंतिल्ल ई उत्सव अथवा जात्रेय संदर्भदल्लि इन्नु यावुदे ई चिकन अथवा मटन स्टाल गळन्नु कूड इडुवंतिल्ल ಜಾತ್ರೆಯ ಸಂದರ್ಭದಲ್ಲಿ ಕೆಲವು ಕಡೆ ಅಂತೂ ಈಗ ಮಾರಿಕಾಂಬಾ ದೇವಿಯ ಜಾತ್ರಾ ಮಹೋತ್ಸವದ ಸಂದರ್ಭದಲ್ಲಿ ಇರಬಹುದು ಹೀಗೆ ಕೆಲವು ಕಡೆಗಳಲ್ಲಿ ಮಟನ್ ಸ್ಟಾಲ್ ಅಥವಾ ಚಿಕನ್ ಸ್ಟಾಲ್ ಗಳನ್ನು ಇಟ್ಟಿರ್ತಾರೆ ಸೋ ಅಂತ ಕಡೆಗಳಲ್ಲೂ ಕೂಡ ಹಿಂದೂಗಳೇ ಚಿಕನ್ ಮತ್ತು ಮಟನ್ ಸ್ಟಾಲ್ ಅನ್ನು ಇಟ್ಕೊಂಡು ವ್ಯವಸ್ಥೆ ಮಾಡಿದರೆ ಹಿಂದೂಗಳಿಗೆ ಹಿಂದೂಗಳಾದಂತವರು ಯಾರೂ ಕೂಡ ಮುಸ್ಲಿಮ್ಸ್ ಚಿಕನ್ ಮತ್ತು ಮಟನ್ ಸ್ಟಾಲ್ ಗಳಿಗೆ ಹೋಗಬಾರದು ಅನ್ನುವಂತ ಸೂಚನೆಯನ್ನು ಕೂಡ ಕೊಟ್ಟಿದ್ದು ಜನರಲ್ ಮನವಿ ಮಾಡಿಕೊಳ್ಳಲಾಗಿತ್ತು ಈಗ ಅದು ಸಾಗರಕ್ಕೂ ಕಾಲಿಟ್ಟಿದೆ ಕರಾವಳಿಯಿಂದ ಹಾಸನ ಜಿಲ್ಲೆಗೂ ಕೂಡ ಕಾಲಿಟ್ಟಿದೆ ವ್ಯಾಪಾರ ಸಮರ ಹಾಸನದಲ್ಲೂ ಕೂಡ ನೋಡಿ ಬೇಲೂರು ದೇವಾಲಯದ ರಥೋತ್ಸವ ಹಿನ್ನೆಲೆಯಲ್ಲಿ ಯಾವುದೇ ಕಾರಣಕ್ಕೂ ಮುಸಲ್ಮಾನರು ವ್ಯಾಪಾರ ವಹಿವಾಟನ್ನು ನಡೆಸದಂತೆ ನಿರ್ಬಂಧವನ್ನು ಹೇರಲಾಗಿದ್ದು ಮುಸ್ಲಿಮರ ವ್ಯಾಪಾರಕ್ಕೆ ಅವಕಾಶವನ್ನು ನೀಡದಂತೆ ಮನವಿಯನ್ನು ಮಾಡಿಕೊಳ್ಳಲಾಗಿದೆ ಕರಾವಳಿಯಿಂದ ಹಾಸನ ಜಿಲ್ಲೆಗೂ ಕಾಲಿಟ್ಟಿದೆ ಬೇಲೂರಿನಲ್ಲಿ ಚನ್ನಕೇಶವ ಸ್ವಾಮಿಯ ರಥೋತ್ಸವದ ಒಂದು ಜಾತ್ರಾ ಮಹೋತ್ಸವ ಇರುತ್ತೆ ಈ ಸಂದರ್ಭದಲ್ಲಿ ಜಾತ್ರಾ ಮಹೋತ್ಸವದ ವೇಳೆ ಯಾವುದೇ ಕಾರಣಕ್ಕೂ ಮುಸ್ಲಿಮರಿಗೆ ಅವಕಾಶವನ್ನು ಕಲ್ಪಿಸಿಕೊಡಬಾರದು ಅನ್ನುವಂತ ಒಂದು ಸ್ಪಷ್ಟವಾದಂತ ಒಂದು ಸೂಚನೆ ಹೋಗಿರುವಂತದ್ದು ಮನವಿಯನ್ನು ಮಾಡಿಕೊಳ್ಳಲಾಗಿದೆ ಇದು ಕರಾವಳಿಯಿಂದ ಹಾಸನಕ್ಕೂ ಕಾಲಿಟ್ಟಿದೆ ಬೇಲೂರು ದೇವಾಲಯದ ರಥೋತ್ಸವ ಹಿನ್ನೆಲೆಯಲ್ಲಿ ಕರಾವಳಿಯಿಂದ ಹಾಸನಕ್ಕೂ ವ್ಯಾಪಾರ ನಿಷೇಧದ ಒಂದು ವಿಚಾರ ಇದೀಗ ಹಾಸನಕ್ಕೂ ಕಾಲಿಟ್ಟಿದ್ದು ಬೇಲೂರಿನ ದೇವಸ್ಥಾನದಲ್ಲಿ ಅಂದ್ರೆ ಚನ್ನಕೇಶವ ಸ್ವಾಮಿಯ ರಥೋತ್ಸವದ ಸಂದರ್ಭದಲ್ಲಿ ಕೂಡ ಯಾವ ಕಾರಣಕ್ಕೂ ಕೂಡ ಇಲ್ಲಿ ಮುಸ್ಲಿಮರು ವ್ಯಾಪಾರವನ್ನು ನಡೆಸುವಂತಿಲ್ಲ ಅಂತ ಹೇಳುವ ಮೂಲಕ ಮುಸ್ಲಿಮರಿಗೆ ಮುಸ್ಲಿಮರ ವ್ಯಾಪಾರಿಗಳಿಗೆ ಅಂದ್ರೆ ಮುಸ್ಲಿಂ ವರ್ತಕರಿಗೆ ನಿಷೇಧವನ್ನು ಹೇರುವಂತ ಒಂದು ನಿಟ್ಟಿನಲ್ಲಿ ಮುಂದಾಗಿರುವಂತದ್ದು ಹಾಗಾಗಿ ಈಗ ಹಾಸನದಲ್ಲೂ ಕೂಡ ವಿಶ್ವ ಹಿಂದೂ ಪರಿಷತ್ ಮನವಿ ಮಾಡಿಕೊಂಡಿದೆ ಬೇಲೂರಿನ ದೇವಸ್ಥಾನದ ಆಡಳಿತ ಮಂಡಳಿಗೂ ಕೂಡ ಮನವಿ ಮಾಡಿಕೊಂಡಿದೆ ಯಾವುದೇ ಕಾರಣಕ್ಕೂ ಮುಸಲ್ಮಾನರು ಈ ಜಾತ್ರೆಗಳ ಸಂದರ್ಭದಲ್ಲಿ ಯಾವುದೇ ರೀತಿಯಲ್ಲೂ ವ್ಯಾಪಾರ ವಹಿವಾಟನ್ನು ನಡೆಸಲಿಕ್ಕೆ ಅನುವು ಮಾಡಿಕೊಡಬಾರದು ಅಂತ ಮನವಿಯನ್ನು ಮಾಡಿಕೊಳ್ಳಲಾಗಿದೆ ಆ ಮೂಲಕ ಹಾಸನಕ್ಕೂ ಕೂಡ ಕಾಲಿಡ್ತಾ ಇದೆ ಕರಾವಳಿಯಿಂದ ಹಾಸನಕ್ಕೂ ವ್ಯಾಪಾರ ನಿಷೇಧದ ಒಂದು ಬೆಂಕಿ ಬಿದ್ದಿರುವಂತದ್ದು ಬೇಲೂರು ದೇವಾಲಯದ ರಥೋತ್ಸವದ ಹಿನ್ನೆಲೆಯಲ್ಲಿ ಸ್ಟಾಲ್ಗಳನ್ನು ಇಡಲಿಕ್ಕೆ ಮುಸ್ಲಿಮ್ಸ್ಗೆ ಅವಕಾಶವನ್ನು ಮಾಡಿಕೊಟ್ಟಿಲ್ಲ ಮುಜ್ರಾಯಿ ಇಲಾಖೆಯಲ್ಲಿರುವಂತೆ ನಿಯಮ 9/1 ರಲ್ಲಿ ಮುಸ್ಲಿಂ ವ್ಯಾಪಾರಿಗಳು ಅಂದ್ರೆ ಹಿಂದೂ ಏತರರು ಹಿಂದೂ ದೇವಸ್ಥಾನಗಳ ಮುಂದೆ ಅಥವಾ ಜಾತ್ರೆ ಉತ್ಸವದ ಸಂದರ್ಭದಲ್ಲಿ ಸ್ಟಾಲ್ಗಳನ್ನು ಅಥವಾ ವ್ಯಾಪಾರ ವಹಿವಾಟನ್ನು ನಡೆಸುವಂತಿಲ್ಲ ಅಂತ ಉಲ್ಲೇಖ ಇದೆ ಹಾಗಾಗಿ ಆ ನಿಯಮದಂತೆಯೇ ಈಗ ನಡೆಕೊಳ್ಳಲಾಗ್ತಾ ಇರುವಂತದ್ದು ಇದರಲ್ಲಿ ನಿಯಮ ಉಲ್ಲಂಘನೆ ಇರಬಹುದು ಇದೊಂದು ಕಾನೂನು ಬಾಹಿರ ಅಂತ ಹೇಳಲಿಕ್ಕೆ ಬರೋದಿಲ್ಲ ಅಥವಾ ನಿಯಮ ಉಲ್ಲಂಘನೆ ಆಗುತ್ತೆ ಅಂತ ಹೇಳಲಿಕ್ಕೆ ಬರೋದಿಲ್ಲ ಸರ್ಕಾರ 2002 ರಲ್ಲೇ ರೂಪಿಸಿರುವಂತ ಒಂದು ನಿಯಮಗಳು ಮುಜ್ರಾಯಿ ಇಲಾಖೆಯ ನಿಯಮದ ಅನ್ವಯ 9/1 ರಲ್ಲಿ ಹಿಂದೂಗಳನ್ನು ಹೊರತುಪಡಿಸಿ ಮುಸ್ಲಿಮರು ವ್ಯಾಪಾರ ವಹಿವಾಟು ನಡೆಸಲಿಕ್ಕೆ ಅವಕಾಶ ಇಲ್ಲ ಇದೀಗ ಹಾಸನಕ್ಕೂ ಕೂಡ ಕಾಲಿಟ್ಟಿದೆ ಈ ನಿರ್ಬಂಧದ ವಿಚಾರ